श्रीगुरुभ्यो नमः। हरिः ओम्। कृष्णाय वासुदेवाय हरये परमात्मने प्रणतक्लेशनाशाय गोविन्दाय नमो नमः। अभ्रमम् भङ्गरहितम् अजडम् विमलम् सदा आनन्दतीर्थमधुरम् भजेतापत्रयापहम् आपादमौलिपर्यन्तम् गुरूणाम् आकृतिम् स्मरेत् तेन विघ्नाः प्रणश्यन्ति सिद्ध्यन्ति च मनोरथाः। श्रीकृष्णाय नमः। जन्माद्यस्य यतोऽन्वयातितरतश्चार्तेष्वभिज्ञस्वराट् तेने ब्रह्महृदाय आदिकवये मुह्यन्ति यम् सूरयः तेजो वारिमृदाम् यथा विनिमयो यत्र त्रिसर्गो मृषा धाम्ना स्वेन सदा निरस्तकुहकम् सत्यम् परम् धीमहि। श्रीगुरुभ्यो नमः। ಶ್ರೀಕೃಷ್ಣೆ ದ್ವಾರಕೆದು ರಾಜ ಮಾಡ್ಕೊಂಡು ಬರಂತುಳ್ಳೆ ಆತ್ಬೋಲ್ತಾನಾಗ ಮಾಂತೆಲ್ಲ ಸುವರಗೋಸ್ಕರ ತುಂಬಾ ಖುಷಿಟ್ಟು ಬರಂತುಳ್ಳೇರೆ ಅವೇನು ಕಾಣ್ಬೇರೆ 25ನೇ ಶ್ಲೋಕ. ರಾಜಮಾರ್ಗಂ ಗತೆ ಕೃಷ್ಣೆ ದ್ವಾರಕಾಯ ಕುಲಸ್ತ್ರೀಯ ಹರ್ಮಾಣಿ ಆರುರುಹೋ ವಿಪ್ರಾಹ ತದೀಕ್ಷಣ ಮಹೋತ್ಸವಾಹ. ರಾಜಮಾರ್ಗಂ ಗತೆ ಕೃಷ್ಣೆ ದ್ವಾರಕಾಯಾಂ ಕುಲಸ್ತ್ರೀಯ ಹರ್ಮಾಣ್ಯಾರುರುಹುರ್ವಿಪ್ರಾಹ ತದೀಕ್ಷಣ ಮಹೋತ್ಸವಾಹ. ಹೇ ವಿಪ್ರಾಹ ಬಂದಿತ್ತು ಸೂತ ಪುರಾಣಿಕ ಶೌನಕಾದಿ ಋಷಿಗಳು ಕಾಣ್ತುಳ್ಳೇರೆ ಮುಕುಳ್ಮ ಕೃಷ್ಣೆ ದ್ವಾರಕೆದ ರಾಜಮಾರ್ಗವನ್ನು ಬರುತ್ತಿಪ್ಪಣಗ ಅವಳಿತ್ನ ಕೊಂಜೋಳಮ ಅಂತ ಕೃಷ್ಣ ಸುವರ ಮಸ್ತ್ ಆತುರ ಪಡಂದಿತ್ತೇರೆ ಅಕಲ್ಮ ಅಂತ ಹರ್ಮ್ಯಾಣಿ ಆರರು ಹೋ ಇರಲ್ತ ಮಿದು ಗೋಪುರಮ ಅಂತ ಏರ್ತ್ ಉಪ್ಪರಿಗೆ ಮಿತ್ತು ಹೋತು ಅವಳು ಭಗವಂತನ ಸುವಂತು ಸಂತೋಷ ಪಡುತ್ತಳ್ಳರಿಗೆ ದೇವರನ್ನ ಸೂಪಣನೆ ಅಕಡೆ ಒಂಜಿ ಉತ್ಸವ ಅಕಡೆ ಒಂಜಿ ಸಂತೋಷ ಸಂದರ್ಭ ಅಕಳು ಅಂತ ಕಣ್ಣಿಗೆ ಅಕೊಳಕ ಕಣ್ಣಿಗೆ ಮಸ್ತ್ ಸಂತೋಷ ಖುಷಿಯ ಕೃಷ್ಣ ಸೂತು. ರಾಜಮಾರ್ಗಂ ಗತೆ ಕೃಷ್ಣೆ ದ್ವಾರಕಾಯಾಂ ಕುಲಸ್ತ್ರೀಯ ಹರ್ಮ್ಯಾಣ್ಯಾರುರು ವಿಪ್ರಾಹ ತದೀಕ್ಷಣ ಮಹೋತ್ಸವಾಹ. ನಿತ್ಯಂ ನಿರೀಕ್ಷಮಾಣಾನಾಂ ಯದಿ ಅಪಿ ದ್ವಾರಕೌಕಸಾಂ ನ ವಿತೃಪ್ಯಂತೆ ದೃಶಃ ಶ್ರಿಯಃ ಧಾಮ ಅಂಗಂ ಅಚ್ಯುತಂ. ನಿತ್ಯಂ ನಿರೀಕ್ಷಮಾಣಾನಾಂ ಯದ್ಯಪಿ ದ್ವಾರಕೌಕಸಾಂ ನ ವಿತೃಪ್ಯಂತೆ ದೃಶಃ ಶ್ರಿಯೋ ಧಾಮ ಅಂಗಮಚ್ಯುತಂ. ಯದ್ಯಪಿ ಕೃಷ್ಣನಗಳು ಏಪಳ ಸೋಂತಿಪ್ಪೇರು ದ್ವಾರಕದ ಜನಗಳು ಅಂತ ಕೃಷ್ಣನ ದ್ವಾರಕೌಕಸ ಮಕ್ಕಳು ಇಲ್ಲಡ ದ್ವಾರಕೆಡ ಅನ್ನತ್ತ ಅವರ ದ್ವಾರಕಾಪಟ್ಟಣ ಕೃಷ್ಣನ್ ಏಪಳ ಸೂಪೇರು ನಿತ್ಯಂ ನಿರೀಕ್ಷಮಾಣಾನಾಂ ಏಪಳ ಸೋಂತಿಪ್ಪೇರು ಆಂಡಲ ಕುಡಜಾದಕಳು ಸೂಪಣ ಬಣ್ಣಂತ ಅಂಡ ಆ ಭಗವಂತನ ಆ ಪೊರ್ಲು ಸೌಂದರ್ಯ ಅಂಚ ಉಂಡು ಆಯನಂಜಿ ಅಂಗ ಆಯನ ಶರೀರ ಬಂದ್ಕೊಂಡು ಅವು ಜ್ಞಾನಾನಂದಮಯವಾದ ಶರೀರ ಅವು ಶ್ರಿಯೋಧಾಮ ಅವು ಭಾರಿ ಸೌಂದರ್ಯಂಕು ಅವು ಆಶ್ರಯ ಆತುಂಡು ಧಾಮಂಡ ಆಶ್ರಯ ಅಂತ ಅರ್ಥ. ಅಂಜಿತ್ನ ಕೃಷ್ಣನ ಸೌಂದರ್ಯ ಸೂತು ಏರೆಲ್ಲಂಜಿ ವಿತೃಪ್ತಿ ಏರೆಲ್ಲ ತೃಪ್ತಿ ಆಪಣಂತದ್ದಿ ಐತ ಅವರ ಏರ್ನ ಕಣ್ಣಗೆಲ್ಲ ತೃಪ್ತಿ ಆಪಣಂತದ್ದಿ ಐತ ಅವರಗಳು ಬೆತ್ತಲ ಕೃಷ್ಣನ ಸುವರೆ ಆಸೆ ಪಡಂತುಳ್ಳ್ಯಾರೆ. ನಿತ್ಯಂ ನಿರೀಕ್ಷಮಾಣಾನಾಂ ಯದ್ಯಪಿ ದ್ವಾರಕೌಕಸಾಂ ನ ವಿತೃಪ್ಯಂತೆ ದೃಶಃ ಶ್ರಿಯೋಧಾಮಾಂಗಮಚ್ಯುತಂ. ಶ್ರಿಯಃ ನಿವಾಸಃ ಯಸ್ಯ ಉರಃ ಪಾನಪಾತ್ರಂ ಮುಖಂ ದೃಶಾ ಬಾಹವಃ ಲೋಕಪಾಲಾನಾಂ ಸಾರಂಗಾಣಾಂ ಪದಾಂಬುಜಂ. ಶ್ರಿಯೋ ನಿವಾಸೋ ಯಸ್ಯೋರಃ ಪಾನಪಾತ್ರಂ ಮುಖಂ ದೃಶಾ ಬಾಹವೋ ಲೋಕಪಾಲಾನಾಂ ಸಾರಂಗಾಣಾಂ ಪದಾಂಬುಜಂ. ಕೃಷ್ಣನ ಜಯಸುವಂತುಳ್ಳೇರು ಮಾಡ್ಕೊಳಕ್ ಐಕ್ ಕೆಲಮ ಅಂತ ಕಾರಣಗಳಂತುಳ್ಳೇರು. ಭಗವಂತನ ಎದೆಟ್ಟೆ ಲಕ್ಷ್ಮಿನ ಆವಾಸ ಉಂಡು ಉರಹ ಬಣ್ಣನ ಎದೆ ಅಂದರ್ಥ ಏರ್ನ ಎದೆಟ್ಟೆ ಲಕ್ಷ್ಮಿ ಶ್ರೀ ರೂಪಂಟು ಉಳ್ಳಳ ಅಂಚನೆ ಪಾನಪಾತ್ರಂ ಮುಖಂ ದೃಶಾಂ ನಮ್ಮ ಕಣ್ಣದ ಮೂಲಕ ಭಗವಂತನ ಸೌಂದರ್ಯನ ಪಾನಂ ಪೋಡು ಸ್ವೀಕಾರಂ ಪೋಡು ಐಕ್ ಒಂಜಿ ಪಾತ್ರೆ ಬೋಡತ ನಮ್ಮ ರಸ ಪರ್ಪಣ ಅಂತ ಅಂಡ ಒಂಜಿ ಪಾತ್ರ ಉಂಟು ಪಾರ್ತು ಬರ್ಪ ಅಂಚನೆ ಭಗವಂತನ ಸೌಂದರ್ಯನ ಒಂಚ ಪರ್ಪಣ ಪಣದಂಡ ಪೂರ ఆయన ಮೋರೆ ಉಂಡು ಅವಿನ ಸೂನಂತ ಅಂಡ ಐದು ಆಸ್ವಾದನ ಕಾಪುಣು ಪಾನಪಾತ್ರ ಮುಖಂ ದೃಶಾಂ. ಅಂಚನೆ ಭಗವಂತನ ಕೈಕೊಳು ಬಾಹವಃ ಲೋಕಪಾಲಾನಾಂ ಆಶ್ರಯ ನಿವಾಸ ఆయన ಕೈಕೊಳು ಆ ಭಗವಂತನ ಕೈ ಅವು ಲೋಕಪಾಲ ಲೋಕರಕ್ಷಣ ಮನಮೊಂದು ಬ್ರಹ್ಮ ದೇವತೆಗಳೇಮ ಅಂತ ಅವು ಆವಾಸ ಸ್ಥಾನ ಉಗಮ ಅಕ್ಕಳು ಉತ್ಪತ್ತಿಯಾತ್ಮ ಸ್ಥಾನ. ಅಂಚನೆ ಸಾರಂಗಾಣಾಂ ಪದಾಂಬುಜಂ ಆ ಭಗವಂತನ ಪಾದಕಮಲ ಜ್ಞಾನಿಗಳಿಗೆ ಭಾರಿ ಇಷ್ಟವಾತ್ನೋ ಅಂಚಿತ್ನ ಭಗವಂತನ ಸುವಾರೆ ಮಾಂತೆರ್ಲ
ಆಸೆ ಪಟ್ಪೇರು. ಶ್ರಿಯೋ ನಿವಾಸೋ ಯಸ್ಯೋರಃ ಪಾನಪಾತ್ರ ಮುಖಂ ದೃಶಾ ಬಾಹವೋ ಲೋಕಪಾಲಾನಾಂ ಸಾರಂಗಾಣಾಂ ಪದಾಂಬುಜಂ ಸೀತಾತಪತ್ರವ್ಯಜನೈಃ ಉಪಸ್ಕೃತಃ ಪ್ರಸೂನವರ್ಷೈಃ ಅಭಿವರ್ಷಿತಃ ಪಥಿ ವಿಷಂಗವಾಸಾಃ ವನಮಾಲಯ ಬಭೋ ಘನಃ ಯಥಾ ಅರ್ಕ ಉಡುಪ ಚಾಪವೈದ್ಯುತೈಃ ಸೀತಾತಪತ್ರವ್ಯಜನೈರುಪಸ್ಕೃತಃ ಪ್ರಸೂನವರ್ಷೈರಭಿವರ್ಷಿತಃ ಪಥಿ ವಿಷಂಗವಾಸಾ ವನಮಾಲಯ ಬಭೋ ಘನೋ ಯಥಾರ್ಕೋಡುಪ ಚಾಪವೈದ್ಯುತೈಃ. ಕೃಷ್ಣ ರಾಜಮಾರ್ಗను పోందిప్పునక ఆయనకి బొడుదుతో ఆసపత్ర మన కొడే పతం తిరిగారు అవన్నీ గౌరవంత లక్షణ అంచెనే ఆయన అంచి తింగి తిరివేరు ವ್ಯಜನ ಚಾಮರ ಬೀಸಂತುಳ್ಳೇರು ಪೆತ್ತು ಮಿತ್ತದ ಮಾಂತ ఆయన ಮಿತ್ತು ಪುಷ್ಪವೃಷ್ಟಿ ಆವಂತುಂಡು ಆಯೆ ಭಗವಂತನ ಜೋಳ ಪಡಂತ ಅಂಡ ವಿಷಂಗವಾಸಾಹ ಆ ಪೀತಾಂಬರಧಾರಿಯಾದೊಳ್ಳೆ ಅಂಚೆನೆ ವನಮಾಲಯ ಬಭು ವನಮಾಲೆ ಕೆಕ್ಕಿರತ್ತೆ ಕಾರು ಮುಟ ಪಡ್ಕೊಂಡು ಮಾಲೆ ಧಾರಣಂತದೆ ಆ ಎಂಚ ಸೂಚಂದುಳ್ಳೆ ಪಡಂತಾಂಡ ಪೀತಾಂಬರಧಾರಿ ವನಮಾಲ ಧಾರಣಂತದೆ ಎದೆಟ್ಟು ಲಕ್ಷ್ಮೀದೇವಿ ಉಳ್ಳಾಳು ಅಂಚಿ ತಿಂಜಿತ ಎರಡು ಚಾಮರುಂಡಿಗೆ ಗಾಳಿ ಪಾಡಂತುಳ್ಳರೆ ಮಿತ್ತತ್ ಛತ್ರ ಪತಂತೇರು ಒಂದು ಸೂನಂತಾಂಡ ಮೋಡಂತ ಮಧ್ಯುಂಟು ಸೂರ್ಯ ಚಂದ್ರ ಅಂಚೆನೆ ಒಂದು ಕಾಮನ ಬಿಲ್ಲು ರೈನ್ಬೋ ಅಂಚನೆ ಬೆತ್ತ ಈ ಮಿಂಚು ಲೈಟ್ನಿಂಗ್ ಉನ್ಮಾಂತ ಬತ್ತಂಡ ಕಪ್ಪುದ ಮೋಡ ಎಂಚ ಸೋಜನ ಅಂಚ ಸೋಜನ ಕೃಷ್ಣನ ಮಣ್ಣೆಲ ಮೋಡನ್ ತಲ್ಕನೆ ನೀಲ ಮೇಘಶ್ಯಾಮಯೇ ಅಂಚನೆ ఆయన ಅಂಚಿ ತಿಂಜಿತ ಚಾಮರ ಅವು ಸೂರ್ಯ ಚಂದ್ರ ನಲ್ಕ ಬೊಳುದಾತುಂಡು ಐದು ಬೆತ್ತ ಆಯ್ ಪಾಡನ ವನಮಾಲೆ ಅವು ಕಾಮನ ಬಿಲ್ಲು ಚಾಪ ಇಂದ್ರ ಚಾಪ ಅಂದ್ರೆ ಈಗ ಬುಧಾರೆ ಚಾಪ ಅಂತ ತಲ್ಕೊಂಡು ಅಂಚನೆ ಮಿಂಚು ತಲ್ಕ ಆಯ್ ಸುತ್ತೊಂದು ವಸ್ತ್ರ ಮಂದ ಹೊಳೆ ಉಂಟುಂಡು ಲಕ್ಷ್ಮೀನವನಿಗೆ ಕಾಂತಿ ಸೋಜಂತುಂಡು ಈ ರೀತಿ ಆತೆ ಕೃಷ್ಣನ ಸೂನಂತ ಅಂಡ ವರ್ಷಗಾಲಂತೂ ಮಲ್ಲ ನೀರಿತ್ನ ಮೋಡಂತೂ ಒಳೈ ಸೂರ್ಯ ಚಂದ್ರರೆ ಅಂಚನೆ ಮಿಂಚು ಇಂದ್ರಶಾಪ ಕಾಮರಿಗಳು ಮಂದು ಇತ್ತನ ಎಂಟು ಸೋಜನ ಅಂಚ ಕೃಷ್ಣೆಲ ಶೋಭಿಸುವಂತುಳ್ಳೆ ಸೀತಾತಪತ್ರ ವ್ಯಜನೈರುಪಸ್ಕೃತ ಪ್ರಸೂನ ವರ್ಷೈರವಿವರ್ಷಿತ ಪಥಿ ಪ್ರಸಂಗವಾಸ ವನಮಾಲಯ ಭವೋ ಘನೋ ಯಥಾರ್ಕೋಡುಪಜಾಪ ವೈದ್ಯುತೈಃ ಪ್ರವಿಷ್ಟಃ ತು ಗೃಹಂ ಪಿತ್ರೋಃ ಪರಿಶ್ವಕ್ತ ಸುಮಾತೃಭಿಃ ವವಂದೇ ಶಿರಸಾ ಸಪ್ತ ದೇವಕೀ ಪ್ರಮುಖಾಃ ಮುದಾ ಪ್ರವಿಷ್ಟಸ್ತು ಗೃಹಂ ಪಿತ್ರೋಃ ಪರಿಶ್ವಕ್ತ ಸುಮಾತೃಭಿಃ ವವಂದೇ ಶಿರಸಾ ಸಪ್ತ ದೇವಕೀ ಪ್ರಮುಖಾ ಮುದಾ. ಕೃಷ್ಣೆ ಅಲ್ತುತ್ತು ಸೀದ ಸುರುಟು ತನ್ನ ಅಪಯನಿಲಡ ಗೋಪೆ ಪಿತ್ರೋಃ ಅಪಯಮೇತ್ತುನ ಇಲ್ಲಡ ಗೋಪೆ ಅವಳು ದೇವಕಿ ವಸುದೇವರಿತ್ತಿಪ್ಪಿರು ಆದತ್ತಾವಂತ ఆయన ಬೇದ ಅಮ್ಮನಗಳು ವಸುದೇವನ ಬೇದ ಪತ್ನಿಯರು 7 ಜನ ಪತ್ನಿಯರ್ಲ ಮಾತಿಪ್ಪಿರು ಅಕ್ಳು ಮಾಂತ ಕೃಷ್ಣನ ಸೂತು ಪ್ರೀತಿಡ ఆయన ಅಲಂಗಿಸೋತು ఆయన ಐತ್ವೆತ್ತು ಅಲಂಗಿಸೋತು ಆಗ ಸಂತೋಷ ಪಡ್ಪೇರು ಆತನ ಕೃಷ್ಣರ ಅಕ್ಕಳಿಗೆ ಮಾಂತ ನಮಸ್ಕಾರ ಏರೆ ಗುಣತಾಂಡ ದೇವಕಿ ಪ್ರಮುಖಾಹ ಸಪ್ತ ದೇವಕಿ ಬೆತ್ತ 7 ಜನ ಜಾದಂಜಿ ఆయన ಅಮ್ಮನ ಕುಳಿತಾರೆ ಅಕ್ಕಳೆ ಮಾಂತ ಕೃಷ್ಣೆ ನಮಸ್ಕಾರ ಪ್ರವಿಷ್ಟಸ್ತು ಗೃಹಂ ಪಿತ್ರೋಃ ಪರಿಶ್ವಕ್ತ ಸುಮಾತೃಭಿಃ ವವಂದೇ ಶಿರಸಾ ಸಪ್ತ ದೇವಕಿ ಪ್ರಮುಖಾ ಮುದಾ. ತಾಃ ಪುತ್ರಂ ಅಂಕಂ ಆರೋಪ್ಯ ಸ್ನೇಹಸ್ತ ಪಯೋಧರಾಃ ಹರ್ಷ ವಿಸ್ಫುರಿತಾತ್ಮಾನಃ ಶಿಶುಚುಃ ನೇತ್ರಜೈಃ ಜಲೈಃ ತಾ ಪುತ್ರಮಂಕಮಾರೋಪ್ಯ ಸ್ನೇಹಸ್ನುತ ಪಯೋಧರಾಃ ಹರ್ಷ ವಿಸ್ಫುರಿತಾತ್ಮಾನಃ ಶಿಶುಚುರ್ನೇತ್ರಜೈರ್ಜಲೈಃ. ಅಕ್ಳು ಮಾಂತ ಆ ಕೃಷ್ಣನ ಪ್ರೀತಿ ತನ್ನ ತೊಡೆತ್ತ ಮೆತ್ತ ಕೊಳ್ಳೋಜಿತ್ ಅವ ಅಪಗ ಅಕಳಿಗೆ ಪ್ರೀತಿ ಎತ್ತ ಅವರ ಅಕ್ಕಳ ಎದೆಟ್ಟು ಪೇರು ಬರ ಸುರಾಪಣಗಾರ ಅಮ್ಮಗ ಬಾಲ ತೊಡೆತ್ತು ಬತ್ಸಾತಗೆ ಪೇರು ಬರ್ಕೋಣ ಅಂಚೆನೆ ಕೃಷ್ಣೆ ಮಕ್ಕಳ ತೊಡೆಟ್ಟು ಕುಳಿಸಾತಗೆ ಅಕಳೆ ಮಾಂತ ಎದೆಟ್ಟು ಪೇರು ಬರ ಸುರಾಪಣ ಆತ ಆನಂದ ಖುಷಿ ಆಪಣ ಆತತ್ತ ಒಂದ ಅಕಳೆ ಆನಂದ ಏತಾಪಣ ಕಣ್ಣ ನೀರು ಬರಂತಿಪ್ಪುಣ ಆ ನೀರು ಕೃಷ್ಣನ ಮಿತ್ತು ಬೂಳಂತುಂಡು ಈ ರೀತಿ ಆತ ಹರ್ಷ ಆನಂದ ಬಾಷ್ಪ ಅಂತ ಆನಂದ ಅಂತ ಅವ್ರು ಬರ್ಕೊಂಡು ಕಣ್ಣೀರ್ ಅಂಚಿತ್ನ ಕಣ್ಣೀರಡೆ ಆ ಕೃಷ್ಣನ ಮಿತ್ತಕ್ಕಳು ಸೇಚರಂ ಪೇರೆ ಈ ರೀತಿ ಆತ ಕೃಷ್ಣ ತೊಡಿಟ್ಟುಕೊಳ್ಳೋಯಿತ್ ಅಕ್ಕಣ ಎದಟ್ಟು ಪೇರು ಬರ್ಕೊಡು ಅಂಚೆನೆ ಕಣ್ಣಿಡ ನೀರು ಬದುದು ಆ ಕೃಷ್ಣನ ಮಿತ್ತವಮ ಅಂತ ಸಿಂಪಡನೆ ಹಾಕೋಣ. ತಾ ಪುತ್ರ ಮಂಗಮ ಆರೋಪ್ಯ ಸ್ನೇಹ ಸ್ಮೃತ ಪರಯೋಧರಾಃ ಹರ್ಷ ವಿಕ್ವಲಿತ ಆತ್ಮಾನಃ ಶಿಶುಚುರ್ನೇತ್ರದೈರ್ಜಲೈಃ ಅತ ಅವಿಶತೆ ಸ್ವಭವನಂ ಸರ್ವಕಾಮಂ ಅನುತ್ತಮಂ ಪ್ರಾಸಾದಾಃ ಯತ್ರ ಪತ್ನೀನಾಂ ಸಹಸ್ರಾಣಿ ಚ ಷೋಡಶ ಶತಂ ಅಷ್ಟೋತ್ತರಂ ಚ ಏವ ವಜ್ರವೈಡೂರ್ಯ ಮಂಡಿತಾಃ.
ಅಥಾವಿಶಸ್ವಭವನಂ ಸರ್ವಕಾಮಮನುತ್ತಮಂ ಪ್ರಾಸಾದಾಯತ್ರ ಪತ್ನೀನಾಂ ಸಹಸ್ರಾಣಿ ಚ ಷೋಡಶ ಶತಮಷ್ಟೋತ್ತರಂ ಜೈವ ವಜ್ರವೈಡೂರ್ಯಮಂಡಿತಾಃ. అయితే శ్రీకృష్ణే ತನ್ನ ಇಲ್ಲಡೆ ಗೋಪೆ ಅಪ ಇಲ್ಲಡೆ ಸುರುಡು ಪೋತು ತನ್ನ ಇಲ್ಲಡೆ ಗೋಪೆ ಅವು ಭಗವಂತನ ಇಲ್ಲು ಪಣ್ಣಂತಾಂಡ ಮಾಂತ ಕಾಮನುಳ್ಳ ಅವಳು ಪೂರ್ಣ ಆಪುಣು ಜಾವ ಆಸರಣ ಪೂರ ಅವಳು ಪರಿಪೂರ್ಣ ಆಪುಣು ಅನುತ್ತಮಂ ಐಕ ಸದೃಶವಾತ್ ನನಗೆ ಇಲ್ಲೇ ಇದ್ದಿ ಅವಳು ಎಂಚ ವ್ಯವಸ್ಥೆ ಪಡಂತಾಂಡ ಆಯಗೆ 14,107 ಪತ್ನಿಯರು ರಾಮಣ್ಯಾಡಿಗಳು ಅಕಳೆ ಮಾಂತ ಪ್ರತ್ಯೇಕವಾದ ಇಲ್ಲತ್ತುಕೊಳ್ತೆ ಪ್ರಾಸಾದ ಎತ್ತರ ಪತ್ನೀನಾಂ ಸಹಸ್ರಾಣಿ ಚ ಷೋಡಶ ಶತಮಷ್ಟೋತ್ತರಂ ಚೈವ. ಈ ರೀತಿ ಆತ 14,000 ಅಷ್ಟೋತ್ತರ ಶತ ಈ ರೀತಿ ಆತ 14,107 ಬ್ರಾಹ್ಮಣಿಯಡಿಗಳಿಗೆ ಮಾತ್ರ ಪ್ರತ್ಯೇಕ ಇಲ್ಲ ಅಂತಕೊಳ್ತೆ ಅವುಗಳ ಪ್ರತಿಯೊಂದು ಇಲ್ಲಲ್ಲ ವಜ್ರ ವೈಡೂರ್ಯ ಮಂಡಿತ ಮಾಂತಕ್ಕೆಲ್ಲ ವಜ್ರ ವೈಡೂರ್ಯ ಅಂತ ಪಾಡ್ದ ಅಲಂಕಾರಿಸಿದ್ದೇರೆ ಅಂಜಿತ್ ನಾವು ತನ್ನ ಅರಮನೆಗೆ ಕೃಷ್ಣೆ ಅವಳು ಪ್ರವೇಶವೇ. ಅಥಾವಿಶಸ್ವಭವನಂ ಸರ್ವಕಾಮಮನುತ್ತಮಂ ಪ್ರಾಸಾದಾಯತ್ರ ಪತ್ನೀನಾಂ ಸಹಸ್ರಾಣಿ ಚ ಷೋಡಶ ಶತಮಷ್ಟೋತ್ತರಂ ಚೈವ ವಜ್ರವೈಡೂರ್ಯಮಂಡಿತಾಃ. ಪತ್ನ್ಯಃ ಪತಿಂ ಪ್ರೋಷ್ಯ ಗೃಹಾನ್ ಉಪಾಗತಂ ವಿಲೋಕ್ಯ ಸಂಜಾತ ಮನೋಮಹೋತ್ಸವಾಃ ಉತ್ತಸ್ತುಃ ಆರಾತೆ ಸಹಸಾ ಆಸನಾಶ್ರಯಾಃ ಸಾಕಂಪಿತ ವ್ರೀಡಿತ ಯೋ ಲೋಚನಾನನಾಃ. ಪತ್ನ್ಯಃ ಪತಿಂ ಪ್ರೋಷ್ಯ ಗೃಹಾನುಪಾಗತಂ ವಿಲೋಕ್ಯ ಸಂಜಾತ ಮನೋಮಹೋತ್ಸವಾಃ ಉತ್ತಸ್ತುರಾರಾ ಸಹಸಾ ಆಸನಾಶ್ರಯಾಃ ಸಾಕಂಪಿತ ವ್ರೀಡಿತ ಲೋಚನಾನನಾಃ. ಮಕ್ಕಳೇಮ ಅಂತ ಸಂತೋಷ ವೈಕೋಸ್ಕರ ಬಂದ ಕೃಷ್ಣ ಸುಮಾರು ಸಮಯದಿಂದ ವಿತ್ತು ಬರಂತುಳ್ಳೆ ಆ ರೀತಿ ಆತ ಪತಿಂ ಪ್ರೋಷ್ಯ ಬಣ್ಣದ ಪ್ರವಾಸಂಗ ಬೋತ್ನೋ ಟೂರ್ಗೆ ಬೋತ್ನ ಪುರುಷೆ ಪಿರ ಬಂದಾಗ ಆಯ್ಕೆ ಬ್ರಾಹ್ಮಣ್ಯಗಳು ತುಂಬಾ ಸಂತೋಷ ಆಪಣ ಆ ರೀತಿ ಆತ ಕೃಷ್ಣನ ಸೂದು ಗೃಹಾನ್ ಉಪಾಗತಂ ವಿಲೋಕ್ಯ ಬಂದ ಹಸ್ತಿರಾವತಿ ಮಟ್ಟ ಪೋತಿತ್ತೆ ಅಂಚಿತ್ನ ಕೃಷ್ಣೆ ಪ್ರವಾಸ ಮುಗಿತು ಇಲ್ಲಡೆ ಬತ್ನ ಗೊತ್ತಾಪಣ ಸಂಜಾತ ಮನೋ ಮಹೋತ್ಸವ ಆಕಡೆ ಮನಸ್ಸಲ್ಲಿ ಮಸ್ತ್ ಖುಷಿ ಆಪಣ ಅಂಚ ಖುಷಿ ಟಗಳು ಕುಳಿದ್ನಗಳು ಲಕ್ಕದ ಎಂತುವೇರೆ ಉತ್ತಸ್ತು ಆರಾತ ಸಹಸ ಕೂಡ್ಲೆ ಕೃಷ್ಣ ಬಸ್ಸಾದಿಗೆ ಅವಳು ಲಕ್ಕದ ಎಂತುವೇರೆ ಆಸನ ಆಶ್ರಯ ಕೂಡದನ್ನ ಆಸನ ಅಂತ ಬಿಡ್ತು ಲಕ್ಕದ ಎಂತುವೇರೆ ಸಾಕಂಪಿತ ವಿರಳಿದ ಲೋಚನ ಅವನ ಕಣ್ಣು ಸಂಚಲವಂತುಂಡು ಕೃಷ್ಣ ಬತ್ನ ಸಂತೋಷ ಉಂಟು ಅಕಡೆ ಭಾರಿ ಸಂತೋಷ ಆಪಣ ಕಣ್ಣಿಡು ಸೋಜಿ ಅಂತುಂಡು ಕಂಪಿತ ವ್ರೀಡಿತ ಲೋಚನಾನ್ನ ಆ ಕಣ್ಣು ಅವು ಮೈ ಪೂರ ಅವು ಅಲ್ಲ ನಡ್ಕೊಂತುಂಡು ಕಣ್ಣು ಅವು ಲಜ್ಜೆ ಅವು ನಾಚಂತುಂಡು ನಾಚಿಗೆ ಸೋಜ್ಕೊಂತುಂಡು ಅಂಚನೆ ಅಂಚಿತ್ನ ಆ ಪತ್ನಿಯರ್ ಅಂತ ಮನಸ್ಸುಡೆ ಆ ಕೃಷ್ಣನ ಆಲಿಂಗನ ಅಂತೊಂಡ್ವೇರೆ ಅಂಚ ಆ ಸಾಕಂಪಿತ ವಿರೀಡಿತ ಲೋಚನ ಆನನಾಹ ಹಾಕೋಣ ಕಣ್ಣು ಪೂರ ಆತು ಕೊರ್ಲಾತು ಕೃಷ್ಣನೇ ನಿರೀಕ್ಷೆ ಅಂತೊಂದಿತ್ನ ಇತ್ತ ಕೃಷ್ಣ ಸೂತಗಳು ಸಂತೋಷ ಪಡಿಯರೆ. ಪತ್ನ್ಯಃ ಪತಿಂ ಪ್ರೋಷ್ಯ ಗೃಹಾನುಪಾಗತಂ ವಿಲೋಕ್ಯ ಸಂಜಾತ ಮನೋ ಮಹೋತ್ಸವಾಃ ಉತ್ತಸ್ತುರಾರಾ ಸಹಸಾ ಆಸನಾಶ್ರಯಾಃ ಸಾಕಂಪಿತ ವ್ರೀಡಿತ ಲೋಚನಾನ್ನಾಃ. ತಂ ಆತ್ಮಜೈಃ ದೃಷ್ಟಿಭಿಃ ಅಂತರಾತ್ಮನಾ ದುರಂತಭಾವಾಃ ಪರಿವೇಭಿರೇ ಪತಿಂ ನಿರುದ್ಧಂ ಅಪಿ ಅಸ್ತ್ರವತ್ ಅಂಬೋ ನೇತ್ರಯೋಃ ವಿರಜ್ಯತೀನಾ ಭೃಗುವರ್ಯ ವೈಕ್ಲವಾತ್. ತಮಾತ್ಮಜೇ ದೃಷ್ಟಿವಿರಂತಪಾರಾತ್ಮನಾ ದುರಂತ ಭಾವ ಪರಿರೇಭೆ ಪತಿಂ ನಿರುದ್ಧಮಪ್ಯಸ್ತ್ರವದಂಬುದೇತಯೋಃ ವಿಲಜ್ಜತೀನಾ ಭೃಗುವರ್ಯ ವೈಕ್ಲವಾತ್. ಹೇ ಭೃಗುವರ್ಯ ಅಂತ ಶವನಕೆರೆಗೆ ಸಂಬೋಧನೆ ಅಂತ ಶಿವತ ಪುರಾಣಿಕರಿಗೆ ಕಥೆ ಬಂತುಳ್ಳರೆ ಈ ರೀತಿ ಆತ ಅಪಮ ಅಂತ ಆ ಕೃಷ್ಣನ ತನ್ನ ಕಣ್ಣಿಡಿಸುವಂತುಳ್ಳರಿಗೆ ತಮ್ಮ ಆತ್ಮಜೈಃ ದೃಷ್ಟಿಭಿಃ ಅಂತರಾತ್ಮನ ದುರಂತ ಭಾವಾಃ ಪರಿರೇಭಿರೆ ಪತಿ ಮಕ್ಕಳು ಕರೆತೊಂಡ್ರಾಪ್ರಿ ತನ್ನ ಮನಸ್ಸುಡೆ ತನ್ಕೊಂಡ ಪುರುಷಾತ್ಮ ಶ್ರೀಕೃಷ್ಣ ಅಲಂಗಿಸೋಬೇರ್ಗಾರೆ ಅಕ್ಕಣ ಕಣ್ಣಡೆ ಆನಂದ ಭಾಷ ಬರಂತುಂಡು ಅಂಡ ಅವು ಕಣ್ಣೀರು ಬಿಡ್ಬಿಡ ಅಪಶಕನ ಇರ್ತಾವಲ್ಲ ಅವೇನು ತಡೆತು ಪತ್ತೊಂದು ತಿರ್ಗಾರ ನಿರುದ್ಧಂ ಅಪಿ ತಡೆಯುತ್ತಿತ್ತಂಡಲ ಅಕ್ಕಳ ಕಣ್ಣು ಆ ಒಂಜಿ ಅಂಬು ನೀರು ಕಣ್ಣೀರ ಸಿತ್ತು ಬೂಳೊಂದುಗರ ಅಕ್ಕ ನಾಚಿಗೆ ಒಂದುಂಟು ವೈಕ್ಲವಾತ್ ಅಕ್ಕಳಿಗೆ ಆತ ಒಂಜಿ ವೈಕ್ಲವ ಅರ್ಥಾತ್ ಅಕ್ಕಳಿಗೆ ಜಾತ ಬಿಡೋದು ಗೊತ್ತಾಬ್ರಿ ಕೃಷ್ಣ ಸುತ್ತ ಆತ ಸಂತೋಷ ಪಡ್ತಾರೆ ಅಂತ ಅವರ ಅಕೊಂಡು ಕಣ್ಣಡು ಅವು ತಡೆತಿ ಎಂತಿಂದ ಅವ್ ನೀರು ಬತ್ತತೆ ಸಿಜ್ಜಪ್ಪುಣು ಈ ರೀತಿ ಆತ ಅಕ್ಕಳು ಆ ಕೃಷ್ಣನ ಏಪಳ್ಳ ಪ್ರೀತಿ ಅನ್ನೊಂದು ಪೇರು ಎಲ್ತು ಜನಗಳು ಮಾಂತ. ತಮಾತ್ಮಜೇ ದೃಷ್ಟಿ ವಿರಂತರಾತ್ಮನ ದುರಂತ ಭಾವಾವಿರೇ ಬಿರೇ ಪತಿಂ
ನಿರುದ್ಧಮಪ್ಯಸ್ತ್ರದಂಭು ನೇತ್ರಯೋ ವಿರಜ್ಯತಿ ನ ಭೃಗುವರ್ಯ ವೈಕ್ಲವಾತ್. ಶ್ರೀಕೃಷ್ಣಾರ್ಪಣಮಸ್ತು.